ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ನಿಮ್ಮ ಫೋನಲ್ಲಿ ನೀವು ಡಿಫಾಲ್ಟ್ ರಿಂಗ್ಟೋನನ್ನು ಕೇಳಿ ಬೋರ್ ಆಗ್ತಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸೂಪರ್ ಆದಂಥ ಎವರ್ಗ್ರೀನ್ ಆದಂಥ ಟಾಪ್ 100 ರಿಂಗ್ಟೋನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ರಿಂಗ್ಟೋನನ್ನು ನೀವು ಕೇಳ್ತಿದ್ರೆ ಖಂಡಿತವಾಗಿ ನಾನು ನಿಮಗೆ ವಿಡಿಯೋ ಶುರು ಮಾಡೋಕ್ಕೆ ಮೊದಲೇ ತಿಳಿಸ್ಕೊಡ್ತೀನಿ. ಖಂಡಿತ ಈ ರಿಂಗ್ಟೋನ್ ನೀವು ನಿಮ್ಮ ಫೋನಲ್ಲಿ ಸೆಟ್ ಮಾಡಿದ್ದೆ ಹೋದಾದರೆ ನೆಕ್ಸ್ಟ್ ನಿಮಗೆ ಕಾಲ್ ಬಂದಾಗ ನಿಮ್ಮ ಹತ್ತಿರ ಇರುವ ಪ್ರತಿಯೊಬ್ಬರು ಫಿದಾ ಆಗ್ತಾರೆ ಅಂತ ಹೇಳ್ಬೋದು. ಖಂಡಿತ ನಾನು ನಿಮಗೆ ಪ್ರಾಮಿಸ್ ಮಾಡಿ ಹೇಳ್ತಿದ್ದೀನಿ, ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಈ ರಿಂಗ್ಟೋನ್ ಬಗ್ಗೆ ನೀವು ಕೇಳ್ತಾ ಇದ್ದರೆ ಖಂಡಿತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಈ ಟಾಪ್ 100 ರಿಂಗ್ಟೋನಲ್ಲಿ ಯಾವ ರಿಂಗ್ಟೋನ್ ಸೆಟ್ ಮಾಡೋಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟೊಂದು ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತಿನ ವಿಡಿಯೋ ತಿಳಿಸ್ಕೊಡುವಂಥ ಈ ರಿಂಗ್ಟೋನ್ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತ ಪ್ರತಿಯೊಬ್ಬರಿಗೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ವೆರಿ ಯೂಸ್ಫುಲ್ ಆಗುತ್ತೆ. ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಮುಂದೆ ವಿಡಿಯೋ ಹಾಕಿದ್ರೆ ನಿಮಗೆ ಮೊದಲು ಬಂದು ತಲುಪುತ್ತೆ. ಅದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಸೂಪರ್, ನೈಸ್, ಗುಡ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮಿಸ್ ಮಾಡದೆ ಸೆಂಡ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಟಾಪ್ 100 ರಿಂಗ್ಟೋನ್ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬಾ ಫೇಮಸ್ ಆಗಿರುವಂಥ ಎವರ್ಗ್ರೀನ್ ಆಗಿರುವಂಥ 100 ರಿಂಗ್ಟೋನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ 100 ರಿಂಗ್ಟೋನ್ ನೀವು ಡೌನ್ ಮಾಡಬೇಕಂದ್ರೆ, ಸೆಟ್ ಮಾಡಬೇಕಂದ್ರೆ ರಿಂಗ್ಟೋನ್ ಆಗಿ ಒಂದು ಅಪ್ಲಿಕೇಶನ್ ಡೌನ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ನ ಡೈರೆಕ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ಗೆ ಕೊಟ್ಟಿದ್ದೀನಿ. ವಿಡಿಯೋದ ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಿಂಕ್ ಸಿಗುತ್ತೆ, ಅಲ್ಲಿಂದ ಡೌನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಅಪ್ಲಿಕೇಶನ್ ನೋಡ್ಬೋದು. ಇದರಲ್ಲಿ ನಿಮಗೆ ತುಂಬ ವೈರಲ್ ಆಗಿರುವಂಥ, ಜೊತೆಗೆ ಎವರ್ಗ್ರೀನ್ ಆಗಿರುವಂಥ, ತುಂಬಾ ಫೇಮಸ್ ಆಗಿರುವಂಥ, ಜನರಿಗೆ ಇಷ್ಟ ಆಗಿರುವಂಥ 100 ರಿಂಗ್ಟೋನನ್ನು ಕೊಟ್ಟಿದ್ದಾರೆ. ಸೊ ಓಲ್ಡ್ ರಿಂಗ್ಟೋನಿಂದ ಹಿಡಿದು ನ್ಯೂ ರಿಂಗ್ಟೋನ್ ತನಕ ಸೊ ಯಾವುದೆಲ್ಲ ಹಿಟ್ ಆಗಿದೆ, ಸೊ ಯಾವುದೆಲ್ಲ ಚೆನ್ನಾಗಿರುವಂಥ ರಿಂಗ್ಟೋನನ್ನು ಇವರು ಕಲೆಕ್ಷನ್ ಮಾಡಿ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಈ ರಿಂಗ್ಟೋನನ್ನು ನೀವು ಸೆಟ್ ಮಾಡಿದರೆ ಅಥವಾ ಇದರಲ್ಲಿ ನೀವು ಪ್ಲೇ ಮಾಡ್ತಾ ಹೋದರೆ ಖಂಡಿತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ ರಿಂಗ್ಟೋನನ್ನು ಸೆಟ್ ಮಾಡೋದಂತ. ಅಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಇದನ್ನು ಪ್ಲೇ ಮಾಡಿ ಕೇಳಿಸೋಕ್ಕಾಗಲ್ಲ, ಏನಕ್ಕೆ ಸ್ಟ್ರೈಕ್ ಬರೋದ್ರಿಂದ. ಬಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಖಂಡಿತ ನಮಗೆ ಇಷ್ಟ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಏರ್ಟೆಲ್ ವರ್ಜನ್ ಇರ್ಬೋದು ಅಥವಾ ಅಲನ್ ವಾಕರ್ ಇರ್ಬೋದು, ಅಂದರೆ ಓಲ್ಡ್ ರಿಂಗ್ಟೋನಿಂದ ನ್ಯೂ ರಿಂಗ್ಟೋನ್ ತನಕ ಯಾವುದೆಲ್ಲ ಹಿಟ್ ಆಗಿದೆ ಪ್ರತಿಯೊಂದು ರಿಂಗ್ಟೋನಲ್ಲಿ ಕೊಟ್ಟಿರುವಂಥದ್ದು ನೋಡ್ಬೋದು. ಆ್ಯಪಲ್ ರಿಂಗ್ಟೋನ್ ಇರ್ಬೋದು. ಫ್ರೆಂಡ್ಸ್, ಇದರಲ್ಲಿ ನನಗೆ ಎಲ್ಲದೂ ಇಷ್ಟ ಆಯಿತು. ಅದರಲ್ಲಿ ನಾನು ಜಾಸ್ತಿ ನನಗೆ ಇಷ್ಟ ಆಗಿದೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಗ್ಯಾಲಕ್ಸಿ S8 ಎಡ್ಜ್ ಇದು ನನಗೆ ಇಷ್ಟ ಆಯಿತು. ಜೊತೆಗೆ ಹಾರ್ಟ್ ಟಚಿಂಗ್ ಮ್ಯೂಸಿಕ್ ಇಷ್ಟ ಆಯಿತು. ಜೊತೆಗೆ ಸೊ ಇಲ್ಲಿ ಹುಜೂರ್ ಅಂತ ಇದೆ, ಅದು ತುಂಬಾ ಚೆನ್ನಾಗಿದೆ. ಜೊತೆಗೆ ನೆಕ್ಸ್ಟ್ ಇಲ್ಲಿ ಕೃಷ್ಣ ಫ್ಲೂಟ್ ಇದೆಯಲ್ಲ, ಇದು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಅದೇ ರೀತಿ ಲವ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ ರಿಂಗ್ಟೋನು. ಅದಾದಮೇಲೆ ಪ್ರತಿಯೊಂದು ಚೆನ್ನಾಗಿದೆ, ನಾನು ಹಂಗೆ ಹೇಳ್ತಿಲ್ಲ, ಬಟ್ ಪ್ರತಿಯೊಂದು ಚೆನ್ನಾಗಿದೆ. ಬಟ್ ನನಗೆ ಅದರಲ್ಲಿ ತುಂಬ ಇಷ್ಟ ಆಗಿರುವಂಥ ರಿಂಗ್ಟೋನ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ರೊಮ್ಯಾಂಟಿಕ್ ಅಂತ ಇದೆಯಲ್ಲ, ಇದು ಕೂಡ ಚೆನ್ನಾಗಿದೆ. ಸೊ ಅದರಲ್ಲಿ ಕೂಡ ನೆಕ್ಸ್ಟ್ ನೋಡ್ಬೋದು. ನನಗೆ ಇದರಲ್ಲಿ ಇಷ್ಟು ರಿಂಗ್ಟೋನಲ್ಲಿ ಎಲ್ಲದೂ ಕೂಡ ಇಷ್ಟ ಆಗಿದೆ. ಅದರಲ್ಲಿ ತುಂಬ ಅಂದರೆ ತುಂಬಾ ಇಷ್ಟ ಆಗಿರುವಂಥದ್ದು ಸೊ ವೆರಿ ನೈಸ್ ಮ್ಯೂಸಿಕ್ ಅಂತ ಇದೆಯಲ್ಲ, ಇದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಈ ವಿಡಿಯೋ ನೋಡಿದ ನಂತರ, ಅಪ್ಲಿಕೇಶನ್ ಡೌನ್ ಮಾಡಿದ ನಂತರ ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವ ರಿಂಗ್ಟೋನ್ ಇಷ್ಟ ಆಯಿತು ಈ 100ರಲ್ಲಿ, ಸೊ ಅದನ್ನು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ರಿಂಗ್ಟೋನ್ ನೀವು ಸೆಟ್ ಮಾಡ್ಬೋದು. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಇದರಲ್ಲಿ ರಿಂಗ್ಟೋನ್ ಸೆಟ್ ಮಾಡಿದರೆ ಖಂಡಿತವಾಗಿ ಸೊ ನಿಮಗೆ ಫೋನ್ ಬಂದಾಗ ನಿಮ್ಮ ಹತ್ತಿರ ಇರುವ ಪ್ರತಿಯೊಬ್ಬರು ಕೇಳ್ತಾರೆ ಎಲ್ಲಿ ಡೌನ್ ಮಾಡಿದ್ದು, ಹೇಗೆ ಸೆಟ್ ಮಾಡಿದಂತ. ಅಷ್ಟೊಂದು ಚೆನ್ನಾಗಿರುತ್ತೆ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ನೀವು ರಿಂಗ್ಟೋನ್ ಆಗಿ ಸೆಟ್ ಮಾಡಬೇಕಂದ್ರೆ ಸಿಂಪಲ್ ಆಗಿ ಇಲ್ಲಿ ಆ ರಿಂಗ್ಟೋನ್ ಇದ್ದರೆ 3 ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೆಟ್ ರಿಂಗ್ಟೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಫಾಲ್ಟ್ ಆಗಿ ಎಲ್ಲ ಕಾಂಟ್ಯಾಕ್ಟ್ಸ್ಗೆ ಸೇಮ್ ರಿಂಗ್ಟೋನ್ ಸೆಟ್ ಆಗುತ್ತೆ. ಅದೇ ನೋಟಿಫಿಕೇಶನ್ ಟೋನ್ ಆಗಬೇಕಂದ್ರೆ ನೋಟಿಫಿಕೇಶನ್ ಟೋನ್ ಸೆಟ್ ಮಾಡ್ಕೋಬೋದು, ಅಲಾರ್ಮ್ ಟೋನ್ ಬೇಕು ಸೆಟ್ ಮಾಡ್ಕೋಬೋದು. ಅದೇ ರೀತಿ ಒಂದೊಂದು ನಂಬರಿಗೆ ಒಂದೊಂದು ರಿಂಗ್ಟೋನ್ ಸೆಟ್ ಮಾಡಬೇಕಂದ್ರೆ ಇಲ್ಲಿ ಸೆಟ್ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿ ಅವರ ನಂಬರ್ ಸೆಲೆಕ್ಟ್ ಮಾಡಿದರೆ ಅವರಿಗೆ ಮಾತ್ರ ಆ ರಿಂಗ್ಟೋನ್ ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಒಂದೊಂದು ಕಾಂಟ್ಯಾಕ್ಟಿಗೆ ಒಂದೊಂದು ರಿಂಗ್ಟೋನ್ ಸೆಟ್ ಮಾಡಿದರೆ ನಿಮಗೆ ರಿಂಗ್ಟೋನ್ ಕೇಳಿದ ತಕ್ಷಣ ಇಂಥವ್ರು ಕಾಲ್ ಮಾಡಿದ್ದಾರೆ ಅಂತ ನಿಮಗೆ ನೀವು ಅದನ್ನು ಈಸಿಯಾಗಿ ತಿಳ್ಕೊಬೋದು. ಫ್ರೆಂಡ್ಸ್, ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ಈ ಅಪ್ಲಿಕೇಶನಲ್ಲಿರುವಂಥ ಪ್ರತಿಯೊಂದು ರಿಂಗ್ಟೋನ್ ನಿಮ್ಗೆ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಅಪ್ಲಿಕೇಶನ್ ಡೌನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.